ಹಾಯ್ ಆಲ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಎಲ್ಲರೂ ಹೆಂಗದೇರಿ? ಎಲ್ಲರೂ ಆರಾಮಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ನಾನು ಆರಾಮಾಗಿದ್ದೀನಿ. ಇವತ್ತು ನಮ್ಮ ಮಮ್ಮಿ ಕೇಸರಿ ಬಾತ್ ಮಾಡಕತ್ತಿದ್ದಾರೆ. ಬರೀ ಹೆಂಗೆ ಮಾಡೋದಂತ ನೋಡ್ಕೊಂಡು ಬರೋನು. ಹೋಟೆಲ್ಗಿಂತ ಟೇಸ್ಟಿಯಾಗಿರ್ತದೆ. ಇಲ್ಲಿ ಬಾದಾಮಿ, ಗೋಡಂಬಿ, ಏಲಕ್ಕಿ ಎಲ್ಲ ಇಟ್ಕೊಂಡಿದ್ದಾರು. ಲವಂಗ, ಇಲ್ಲಿ ಒಂದು 4 ಸ್ಪೂನ್ ಆಗೋಟೆ ತುಪ್ಪ ಹಾಕೋಕೊತ್ತಿದ್ದಾರು. ಅಂದ್ರೆ ರವೆ ಫ್ರೈ ಮಾಡ್ಕೋಕಂತೇಳಿ ರವೆ ಒಂದು ಗ್ಲಾಸ್ ತೊಗೊಂಡಿದ್ದಾರು. ರವಾನ ಚೆಂದಂಗೆ ಫ್ರೈ ಮಾಡ್ಕೋಬೇಕು. ಚಲೋದಂಗೆ ಚೆಂದ ಸ್ಮೆಲ್ ಬರೋವರೆಗೂ ಚಲೋ ತಂಗಿ ಫ್ರೈ ಮಾಡ್ಕೊಂಡ್ರೆ ಕೇಸರಿ ಬಾತ್ ಟೇಸ್ಟ್ ಚಲೋ ಬರ್ತೈತಿ. ಇದು ನಂದು ದಸರಾದ ಸೆಕೆಂಡ್ ಡೇ ವ್ಲಾಗ್ ಆಗಿರ್ತೈತಿ. ಪ್ಲೀಸ್ ಎಲ್ಲರೂ ನೋಡಿ ಸಬ್ಸ್ಕ್ರೈಬ್ ಮಾಡೋದ ಮರೆಯಕ್ಕೆ ಹೋಗ್ಬೇಡ್ರಿ. ಇವಾಗ ಎಲ್ಲ ಫ್ರೈ ಮಾಡಿ ಮುಗ್ದೈತಿ. ಚಲ್ದಂಗೆ ತಗೊಂಡಿದ್ದಾರು. ಮತ್ತು ಅದ ಕಡಾವಂಗಿಗೆ ಎಲ್ಲ ಇದು ಗೋಡಂಬಿ ಡ್ರೈ ಫ್ರೂಟ್ಸ್ ಎಲ್ಲ ಹಾಕೊಂಡು ಬಾದಾಮದು ತುಪ್ಪ ಹಾಕೊಂಡು ಫ್ರೈ ಮಾಡ್ಕೊಕತ್ತಿದ್ದಾರು. ಸ್ವಲ್ಪ ಬ್ರೌನ್ ಆದರೆ ಸಾಕು. ಬೇಗನೆ ಆಗಿಬಿಡ್ತೈತಿ, ಯಾಕಂದ್ರೆ ಆಲ್ರೆಡಿ ಇದು ಕಾದಿರ್ತೈತಲ್ಲ, ಅದಕ್ಕಾಗಿ. ಆಮೇಲೆ ನಾವು ಎಷ್ಟು ರವೆ ತೊಗೊಂಡಿರ್ತೀವಲ್ಲ, ರವೆ 1 ಗ್ಲಾಸ್ ತೊಗೊಂಡಿದ್ದಾರು. ಮತ್ತು 2.5 ಗ್ಲಾಸ ನೀರು ಹಾಕೋಕೊತ್ತಿದ್ದಾರೆ ಇವಾಗ ಮಮ್ಮಿ. 2.5 ಗ್ಲಾಸ್ಗಿಂತ ಸ್ವಲ್ಪ ಕಡಿಮೆ ನೀರು ಕುದಿ ಬರಲಿ. ಕುದಿ ಬಂದ ನಂತರ ರವೆ ಮತ್ತು ನೀರು ಮಿಕ್ಸ್ ಮಾಡೋಣ. ನೀರು ಒಂದು 2 ಚುಟಿಕೆ ಅಷ್ಟ ಕೇಸರಿ ಫುಡ್ ಕಲರ್, ಸ್ವಲ್ಪ ನೀರು ಹಾಕೋಣ. ಮಿಕ್ಸ್. ಗೋಡಂಬಿ ಬಾದಾಮ್ ಹುರಿದ ಮೇಲೆ ಸ್ವಲ್ಪ ತುಪ್ಪ ಉಳಿದಿರ್ತೈತಿಲ್ಲ, ಅದು ಅದ್ರಾಗನೇ ಇರ್ತೈತಿ. ಅದ್ರಾಗನೇ ಬಿಡೋಣ ಅದನ್ನ. ಅದ ಕಡಾವಂಗಿಗೆ ಇವಾಗ ರವೆ ಹಾಕೊಂಡು ಆಮೇಲೆ ಸಕ್ಕರೆ ಹಾಕೊಳ್ಳೋಣ. 1 ಗ್ಲಾಸ, 1 ಗ್ಲಾಸ್ ರವೆ ಹಾಕೊಂಡಿರು. ಇವಾಗ 1 ಗ್ಲಾಸ್ ಸಕ್ಕರೆ ಹಾಕೊಂಡ್ರೆ ಸ್ವಲ್ಪ ಕಡಿಮೆ ಹಾಕೊಂಡ್ರು ನಡಿತೈತಿ. ಪೂರ್ತಿ 1 ಗ್ಲಾಸ್ ಹಾಕೊಂಡು ನಡಿತೈತಿ. ಟೇಸ್ಟ್ ನಿಮ್ಗೆ ಯಾವ ಥರ ಬೇಕು ಆ ಥರ. ಭಾಳ ಸ್ವೀಟ್ ತಿನ್ನೋರು ಫುಲ್ 1 ಗ್ಲಾಸ್ ಹಾಕೋರಿ. ಸ್ವಲ್ಪ ಸ್ವೀಟ್ ಕಮ್ಮಿ ತಿನ್ನೋರು ಸ್ವಲ್ಪ ಕಮ್ಮಿ ಹಾಕೋರಿ. ಅದು ಕಾಯಿಸಿ ಹಾಕಿಟ್ಟದ ನೀರಿತ್ತಲ್ಲ, ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಂಡು ಈಗ ಕುದೀಲಿ ಸ್ವಲ್ಪ. ಕೇಸರಿ ಕುದ್ದ ಬಳಿಕ ಸ್ವಲ್ಪ ಕಲರ್ ಡಲ್ ಆಗ್ತೈತಿ. ಆಮೇಲೆ ಏಲಕ್ಕಿ ಪೌಡರ, ಡ್ರೈ ಫ್ರೂಟ್ಸ, ಲವಂಗ ಹಾಕೊಂಡ ಒಂದು ಸ್ವಲ್ಪ ಇನ್ನೊಂದು ಜರ ಕುದಿಸ್ಕೊಂಡ್ರೆ ಟೇಸ್ಟಿ ಆದ ಕೇಸರಿ ಬಾತ ರೆಡಿ ಆಯ್ತು ನೋಡ್ರಿ. ಮನ್ಯಾಗನ ಸೂಪರಾಗಿ ಹೆಲ್ದಿಯಾಗಿ ಟೇಸ್ಟಿಯಾಗಿ ನೀವು ಒಂದು ಸರಿ ಮಾಡ್ಕೊಂಡು ತಿನ್ನಿರಿ. ಹೆಂಗಾಯ್ತು ನಮ್ಮ ಮಮ್ಮಿ ಮಾಡಿದ ಕೇಸರಿ ಬಾತ್ ಅಂತ ಕಮೆಂಟ್ ಮಾಡಿ ಹೇಳೋದ ಮರಿಬೇಡ್ರಿ. ಇವಾಗ ನನ್ನ ಮಗಳ ಒಂದು ಪ್ಲೇಟ್ದಾಗ ಕೇಸರಿ ಬಾತ ಎಂಜಾಯ್ ಮಾಡ್ತೀವಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಸಿಗೋನು ಮತ್ತು ಮುಂದಿನ ವಿಡಿಯೋದಾಗ. ಟಾಟಾ, ಬಾಯ್ ಬಾಯ್. ಸುರ ಐತಿ.